ನೀರಲ್ಲಿ ಹಾಕ್ಬಿಟ್ಟೆ ಹೋಗ್ಬಿಟ್ಟ. ಇದು ಒಣಗಿ ನಾನು ಓದೋ ಅಷ್ಟೊತ್ತಿಗೆ ನಾಳೆ ಪೇಪರ್ ಬಿದ್ದೋಗುತ್ತೆ. ಓಕೆ, ಜಾಗನ ಬದಲಾಯಿಸ್ಬೇಕು. ಸಾರಾ ಅಂಗಡಿ ಹರಾಜಿಗೆ, ಅದಕ್ಕೆ ನೀರಲ್ಲಿ ಹಾಕ್ಬಿಟ್ಟೋಗ್ಬಿಟ್ಟ. ಒಂದೇ ಬಾರಿಗೆ ಮೂರು ಹೆಣ್ಣುಗಳ ಜಲನ. ಉಷಾ, ಉಷಾ ಎನ್ನುವ ನಾಯಿಗೆ ಯಾಕ್ರಿ ತಲೆಗಿಲೆ ತಿರುಗ್ತಾ? ನಾನ್ ನಾಯಿನ? ನೀನೆಲ್ಲರೂ ಮೂರು ಮರಿಗಳನ್ನ ಹಾಕಿದ್ಯಾ? ಮನೇಲಿ ನಲ್ಲಿ ಬಿಟ್ಬಿಟ್ಟು ಬಂದು ಮಹಾರಾಣಿಯಾಗಿ ಇಲ್ಲಿ ನಿಂತಿದ್ಯಾ? ಹೋಗು ಹೋಗು, ಮೊದಲು ನಲ್ಲಿ ನಿಂತು. ಯಾಕೆ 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 ನಿಲ್ಸ್ಬೇಕು? ಯಾಕಾ? ನಾನು ನನ್ನ ಅರ್ಜೆಂಟ್ ಆಗಿ ಅಡಿಗೆ ಕೆಲ್ಸಕ್ಕೆ ಹೋಗ್ಬೇಕು ಸಮಾರಾಧನೆಗೆ. ಸಮಾರಾಧನೆನ? ಎಲ್ಲಿ? ಅದೇ ಮೊನ್ನೆ ಗಣೇಶನವ್ರು ಹೋಗ್ಬಿಟ್ಟಲ್ಲ ಅವ್ರ ಮನೇಲಿ ವೈಕುಂಠ. ಓ, ವೈಕುಂಠ ಸಮಾರಾಧನೆನ? ವಡೆ ಪಾಯಸ ಮಾಡೋದ್ರಲ್ಲಿ ತಾನೇ ನಮ್ಮ ಸಾಂಬಸರ ಶಿವ ಸ್ಪೆಷಲಿಸ್ಟ್. ಮೊದಲೇ ಮುಂಚೆಗೆ ಅವನ್ನ ಯಾರು ಕರೀತಾರೆ? ಅಪಶಕ್ನನ? ಮಾತು ತುಂಬಾ ಜಾಸ್ತಿ ಆಗ್ತಿದ್ದೀರಾ. ಅದೊಂದೇ ನನಗೆ ಗೊತ್ತಿರೋದು, ನಿನ್ನ ಅಣ್ಣತ್ರ ಹೋಗಿ ಹೇಳು ಧಾರವಾಡದ ಎಮ್ಮೆ ಹಾಗೆ ನೀರಲ್ಲಿ ಮುಳುಗೋದಕ್ಕೆ ಯಾವ್ದಾದ್ರು ಕೊಚ್ಚೆ ಗುಂಡಿ ಹುಡುಕು ಅಂತ. ನಮ್ಮ ವಠಾರದಲ್ಲಿ ನೀರ್ ಸಿಕ್ಕಲ್ಲ, ಗೊತ್ತಾ? ಬರೀ ಎಮ್ಮೆ ಅಲ್ಲ, ಧಾರವಾಡದ ಎಮ್ಮೆ ಅಂದ. ಕೂಗದಿಯಲ್ಲ ಬನ್ನ, ಅದಕ್ಕೆ ಹೇಳಿದ್ದು ಧಾರವಾಡದ ಎಮ್ಮೆ ಅಂತ. ಧಾರವಾಡದ ಎಮ್ಮೆ ಕೂಗಿದ ತಕ್ಷಣ ಬರೋದಿಲ್ಲವಾ? ಕೂಗ ನೋಡು. ಸಾಂಬಾ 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 ಬಂದ ಸಾಂಬ್ರಾಣಿ. ಹಿಂಗ್ಯಾಕ ಒಂದೇ ಸಲ ಹಡ್ಕೋತೀಯ? ಸಾಂಬಾ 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 ಅಂತ. ಅಣ್ಣ ಅಣ್ಣ, ನಿನ್ನ ನೋಡಿ ಈ ಕರಡಿ ತಲೆ ಏನಂದ ಗೊತ್ತಾ? ಏನನ್ನಮ್ಮ? ಎಮ್ಮೆ ಅಂದ. ನನ್ನ ಎಮ್ಮೆ ಅನ್ನ? ಬರೀ ಎಮ್ಮೆ ಅಲ್ಲ, ಧಾರವಾಡದ ಎಮ್ಮೆ ಅಂತ. ಧಾರವಾಡದ ಎಮ್ಮೆನಾ? ಅಲ್ಲಿ ಬಿಡು, ಎಮ್ಮೆಯಲ್ಲಿ ಒಂದು ಸ್ಪೆಷಲ್ ಕ್ವಾಲಿಟಿ ಆಯ್ತಲ್ಲ. ಅಯ್ಯೋ ಅಣ್ಣ, ನಿನ್ಗೆ ಬುದ್ಧಿ ಇದೆಯಾ? ಯಾಕಮ್ಮ ಅನುಮಾನ? ಜನ್ಮದಲ್ಲಿ ನೀನು ಧಾರವಾಡಕ್ಕೆ ಹೋಗಿದ್ಯಾ? ಇಲ್ವಲ್ಲ. ಹನುಮಂತ ಹನುಮಂತ ಅಲ್ಲ, ಪವನ್ ಕುಮಾರ್ ಅನ್ನು ಅಣ್ಣಲ್ಲ. ಏ, ನನ್ನ ಧಾರವಾಡ ಎಮ್ಮೆ ಅಂತೇನು? ನನ್ನ ಮುಖ ನೋಡಿ, ಮುಖನ ಇದು ಘೋರ ಘೋರ. ಏ, ನಿನ್ನ ಏನ್ ಮಾಡ್ತೀನಿ ಗೊತ್ತಾ? ಏನ್ ಮಾಡ್ತೀಯಾ? ಕಪಾಲಕ್ಕೆ ಒಂದು ಬಿಗ್ತಾ ಬಿಗಿದು ಹನುಮಪ್ಪನ ಮುಂದೆ ಮಾಡಿಬಿಡ್ತೀನಿ. ಅಣ್ಣ ಹತ್ರ ಹೋಗ್ಬೇಡ, ಹಚ್ಬಿಟ್ಟನು. ಏ ಪಟಿಂಗ, ನನ್ ಮನೆ ಸುಡ್ತೀಯೇನು? ನನ್ನ ಯಾರು ತಿಳ್ಕೊಂಡಿಯಾ? ಬಂಗ್ಲೆ ಶಾಮರಾಯರ ಮನೆಯಲ್ಲಿ ಒಬ್ಬೆಟ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಚಪಾತಿನ ಸೀರ್ಸ್ಬಿಟ್ಟು ಒದೆ ತಿಂದಿದ್ದು ಮರ್ತೋಗ್ಬಿಟ್ಯಾ? ಇನ್ನು ವೇಣುಗೋಪಾಲ್ ಮನೆಯಲ್ಲಿ ಪಾಪ ನೀನ್ ಮಾಡಿದ ಒಡೆನ ಅವ್ರು ತಿಂದ್ಬಿಟ್ಟು ಆರು ಅನ್ನೋದು ಆಯ್ತಲ್ಲ ಅವ್ರಿಗೆ. ಇನ್ನು ಸಾವಿತ್ರಮ್ಮನ ಮನೆಯಲ್ಲಿ ನೋಡಿದ್ಯೋ, ನಿನ್ನ ಜಾತಕ ಪೂರ ನನ್ನ ಹತ್ರ ಇಟ್ಟಿದ್ದೀನಿ. ಹುಷಾರು ನೋಡಮ್ಮ.